ತಾಯಿ ತಾಯಿ ತಾನು ಮಗುವ ಹಡೆದು ಜಗವ ಮರೆತಳು. ಮಗುವ ತನ್ನ ಇಡಿಯ ಜಗವು ಎಂದು ಬಗೆದಳು. ಮಗು ದಿನವು ಆಡಿ ಬರಲು ಹೆಮ್ಮೆ ಪಡುವಳು. ಮಗು ಬೇಗ ಬಾರದಿರಲು ಕೂಗಿ ಕರೆವಳು. ತನ್ನ 100 ಕಷ್ಟ ಸಹಿಸಿ ಮಗುವ ಪೊರೆವಳು. ಹಗಲು ಕೆಲಸ ಇರಲು ಬಿಟ್ಟು ತಿಂಡಿ ಕೊಡುವಳು. ಮಗುವು ತನ್ನ ಕರುಳ ಕುಡಿಯು ಎಂದು ಬಗೆವಳು. ಮಗುವಿನೊಡನೆ ದಿನದ ಕೆಲಸ ಮಾಡಿ ಬಿಡುವಳು. ಮಗು ಅಳಲು ನೊಂದು ತಾನು ಮನದಿ ಕನಲುವಳು. ತನ್ನ ಮಗುವ ನೋಡಿ ಎಲ್ಲ ಮರೆವಳು. ಮಗುವೆ ನಾಳೆ ನಾಡ ಪ್ರಜೆಯು ಎಂದು ನೆನೆವಳು. ಜಗಕ್ಕೆ ಮಗುವ ಕೊಟ್ಟು ತಾನು ತಾಯಿಯಾದಳು. ಜಗಕ್ಕೆ ಮಗುವ ಕೊಟ್ಟು ತಾನು ತಾಯಿಯಾದಳು. ಎ.ಕೆ. ರಾಮೇಶ್ವರ. ಅಭ್ಯಾಸ 1 ವಾಕ್ಯ. ತಾಯಿ ಮಗುವ ಪಡೆದು ಏನನ್ನು ಮರೆತಳೋ? ತಾಯಿ ಮಗುವ ಪಡೆದು ಜಗವ ಮರೆತಳೋ? ತಾಯಿ ಮಗುವನ್ನು ಹೇಗೆ ಪೊರೆವಳೋ? ತಾಯಿ ಮಗುವನ್ನು ತನ್ನ 100 ಕಷ್ಟ ಸಹಿಸಿ ಪೊರೆವಳೋ? ತಾಯಿ ಮಗುವಿಗೆ ಏನು ಕೊಡುವಳೋ? ತಾಯಿ ಮಗುವಿಗೆ ತಿಂಡಿ ಕೊಡುವಳೋ? ಸ್ವಂತ ವಾಕ್ಯ. ಜಗ. ತಾಯಿ ಮಗುವನ್ನು ಪಡೆದು ಜಗವ ಮರೆವಳೋ? ಕೆಲಸ. ನಾವು ಮನೆ ಕೆಲಸವನ್ನು ತಪ್ಪದೆ ಮಾಡಬೇಕು. ತಿಂಡಿ. ಅಮ್ಮ ತರತರದ ತಿಂಡಿ ಮಾಡುತ್ತಾರೆ. ಸಮಾನಾರ್ಥಕ ಪದ. ತಾಯಿ. ಅಮ್ಮ, ಅವ್ವ, ಜನನಿ, ಮಾತೆ. ಪ್ರಜೆ. ನಾಗರಿಕ, ಜನ. ಆರಂಭದಲ್ಲಿ ಸೂಕ್ತಾಕ್ಷರಗಳನ್ನು ಸೇರಿಸಿ ಪದ ರಚಿಸಿ. ಆಡುವುದಿಲ್ಲ, ಮಾಡುವುದಿಲ್ಲ. ಗೌರವ, ಕೌರವ. ಅಂತ್ಯದಲ್ಲಿ ಸೂಕ್ತಾಕ್ಷರಗಳನ್ನು ಸೇರಿಸಿ ಪದ ರಚಿಸಿ. ಕನಸು, ಕವನ, ಕಣ್ಣು, ಕಲೆ. ಸರ, ಸವಿತಾ, ಸಜ್ಜನ, ಸರಳ. 1 ಮತ್ತು 2ನೇ ಕಂಬ ಸಾಲುಗಳಲ್ಲಿರುವ ಅಕ್ಷರಗಳನ್ನು ಸೇರಿಸಿ 3ನೇ ಕಂಬ ಸಾಲಿನಂತೆ ಪದ ರಚಿಸಿ ಬರೆಯಿರಿ. ನೋಡು, ಕಾಡು, ಮಾಡು, ಬೇಡು, ನೀಡು, ಗೂಡು, ಸೇಡು, ಮೂಡು. ಧನ್ಯವಾದಗಳು. ಈ ವಿಡಿಯೋನ 1-2 ಬಾರಿ ನೋಡಿ ಹಾಗೂ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರಿ. ಡೋಂಟ್ ಫಾರ್ಗೆಟ್ ಟು ಸಬ್ಸ್ಕ್ರೈಬ್.